ಹಾಯ್ ಎಲ್ಲ ಸ್ನೇಹಿತರೆ, ಸೊ ಎಲ್ಲರಿಗೂ ಶಿವರಾಜ್ ಶಿವರಾಕಿ ಚಾನಲ್ಗೆ ಸುಸ್ವಾಗತ. ಸ್ನೇಹಿತರೆ, ಇವತ್ತು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಸರ್ ಅವರ 93ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಸೊ ಏನಪ್ಪ ಇವತ್ತು ಅಂದರೆ, ಹೌದು, ನಮ್ಮ ರಾಜ್ಕುಮಾರ್ ಸರ್ ಅವರ ಅಪ್ಪಟ ಅಭಿಮಾನಿ ಅಂತಲೇ ಹೇಳ್ಬೋದು. ಅವ್ರ ಹೆಸರನ್ನು ರಾಜ್ ಅಂದ್ಬಿಟ್ಟು, ಸೊ ಅವರ ಟೈಲರ್ ಶಾಪ್ನ ನಾನು ಇವತ್ತು ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಿದ್ದೀನಿ. ಹೌದು, ಅನೇಕ ಸೆಲೆಬ್ರಿಟಿ ಮನೆಗಳನ್ನ ಮಾಡ್ತಾಯಿದ್ದೆ ನಾನು. ಸೊ ಇವರು ನನಗೆ ಒಂಥರ ಸೆಲೆಬ್ರಿಟಿನೇ ಅಂತಲೇ ಹೇಳ್ಬೋದು. ಹೌದು, ಎಲ್ಲ ಟೈಲರ್ ಶಾಪ್ಗಳಲ್ಲಿ ಬಟ್ಟೆಗಳು ನಾನು ಹಾಕಿರೋದನ್ನ ನೋಡ್ತೀರಾ. ಬಟ್ ಇಲ್ಲಿ ವಿಶೇಷ ಏನಪ್ಪ ಅಂದರೆ, ಆ ಟೈಲರ್ ಶಾಪ್ ಫುಲ್ಲೂ ಡಾಕ್ಟರ್ ರಾಜ್ಕುಮಾರ್ ಅವರ ಫೋಟೋನ ನೀವು ಕಾಣ್ಬೋದು. ಅಪ್ಪಾಜಿಯವರ ಅಪ್ಪಟ ಅಭಿಮಾನಿ ಅಂತಲೇ ರಾಜ್ ಅಂದ್ಬಿಟ್ಟು, ಸೊ ಇವರು ನಂದಿನಿ ಲೇಔಟ್ನಲ್ಲಿ ಇರೋದು. ಸೊ ಅವರ ಅಂಗಡಿನ ನಾನು ಇವತ್ತು ಯಾಕಪ್ಪ ಅಂದರೆ, ಅಪ್ಪಾಜಿಯವರ ಹುಟ್ಟಿದ ಬರದಿಂದ ಸೊ ನಾನು ಅವರು ಶಾಪ್ನ ತೋರಿಸ್ಬೇಕಂದ್ಬಿಟ್ಟು ನಾನು ನಿಮಗೆ ಇವತ್ತು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಿಮ್ಗೆ ಹಾಗೆ ಇವರು ಅನೇಕ ಸಹಾಯಗಳನ್ನು ಮಾಡಿದ್ದಾರೆ. ಸೊ ಯಾವ ರೀತಿ ಅಂದರೆ, ಕೊರೋನಾ ಟೈಮಲ್ಲಿ BBMP ಒಳಗದು ಯಾವುದಾದ್ರೂ ತುಂಬ ಬಡವ್ರುಗಳಿಗೆ ಕಿಟ್ ಸಹಾಯನ ಸಹ ಮಾಡಿದ್ದಾರೆ. ಹಾಗೆ ಈಗಲೂ ಸಹ ಅವರ ತಮ್ಮ ದುಡಿಮೆಯಿಂದ ಅವ್ರ ಕೈಲಾದಷ್ಟು ಸಹಾಯನ ಅಲ್ಲಿ ಸುತ್ತಮುತ್ತಲ ಜನಗಳ ಕಷ್ಟದಲ್ಲಿರೋರಿಗೆ ಸಹಾಯ ಮಾಡ್ತಾನೆ ಬಂದಿದ್ದಾರೆ. ಸೊ ಅಪ್ಪಾಜಿಯವರ ಅಪ್ಪಟ ಅಭಿಮಾನಿ ಅಂತ ನೀವೇ ನೋಡ್ಬೋದು ವಿಡಿಯೋದಲ್ಲಿ ಹೇಗಿದೆ ಅಂತಂದ್ಬಿಟ್ಟು. ಸೊ ಅವರ ಅಂಗಡಿನೇ ಫುಲ್ಲು ರಾಜ್ಕುಮಾರ್ ಅವರ ಫೋಟೋದಿಂದನೇ ಆವೃತ್ತಿಯಾಗಿದೆ. ಸೊ ನಮ್ಮ ಅಪ್ಪಾಜಿಯವರ ಹುಟ್ಟು ಹಬ್ಬದ ವಿಶೇಷ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಬನ್ನಿ, ರಾಜ್ ಸರ್ ಅವರನ್ನ ಮಾತಾಡ್ಸೋಣ, ಏನೇನು ಮಾಡ್ತಾ ಇದ್ದಾರೆ ಪ್ರೋಗ್ರಾಮ್ಗಳಿಗೆ ಅಂತ. ಸೊ ಅವರಿಂದನೇ ಬರ್ತಡೇ ಮಾಡ್ತಾ ಈಗ 8 ಗಂಟೆಯಿಂದ 9 ಗಂಟೆ ತನಕ ಪೂಜೆ ಮಾಡಿಸ್ತೀವಿ. ನಮಗೆ ಅವತ್ತೇ ನಮ್ಗೆ ಆಯ್ತು ಪೂಜೆ, ದಾನ್ಗಳು ಬರ್ತಾರೆ ಪೂಜೆ ಮಾಡ್ತಾರೆ. ಅದಾದ್ಮೇಲೆ ಸ್ವೀಟ್ ಹಂಚ್ತೀವಿ, ಸ್ವೀಟ್ ಹಂಚಿ ಆದ್ಮೇಲೆ ಒಂದ್ ಸ್ವಲ್ಪ ಜನ ಕಿಟ್ ಕೊಡೋಣ ಅಂತ ಇದ್ವಿ, ಕಿಟ್ ಕೊಡ್ತೀವಿ. ಬೆಳಗಿನ ಸಾಯಂಕಾಲ ತನಕ ಸ್ವೀಟ್ ಕೊಡ್ತೀವಿ. ಇಲ್ಲಿ BBMP ಸ್ವಲ್ಪ ಜನಕ್ಕೆ ಕಿಟ್ ಕೊಡ್ತೀವಿ. ಓಕೆ, ಪ್ರತಿ ವರ್ಷ ಇದೇ ರೀತಿ ಮಾಡ್ತಾ ಇದ್ದೀರಾ ಸರ್? ವರ್ಷ ವರ್ಷ ಇದೇ ತರ ಮಾಡ್ತೀವಿ. ಹೋದ ವರ್ಷ 2ನೇ ವರ್ಷದಲ್ಲಿ ಅನ್ನದಾನ ಮಾಡಿದ್ರು, ಈ ವರ್ಷ ಸ್ವಲ್ಪ ಜನ ಬರೋಣ. ನಿಮ್ಮದು ಸಂಘ ಸಂಸ್ಥೆ ಏನೂ ಇಲ್ಲ, ನೀವೇ ಸ್ವಂತವಾಗಿ ಮಾಡ್ತಾ ಇರೋದು? ಸಂಘ ಸಂಸ್ಥೆ ಅನ್ನೋದು ಯಾವುದೇ ನಾವು ನಮ್ಮ ಕೈಯಲ್ಲಿ ಇದೆ, ನಾವು ಮಾಡ್ತೀವಿ. ಓಕೆ ಸರ್, ಥ್ಯಾಂಕ್ ಯು. ಇವರು ಡಾಕ್ಟರ್ ರಾಜ್ಕುಮಾರ್ ಸರ್ ಒಂದು ದೊಡ್ಡ ಅಭಿಮಾನಿ, ಯಾವುದೇ ಸಂಘ ಸಂಸ್ಥೆ ಯಾವುದನ್ನೂ ಇಟ್ಕೊಂಡಿಲ್ಲ. ಇವ್ರ ಸ್ವಂತ ಟೈಲರಿಂಗ್ ಶಾಪ್ ಇದು. ಅವ್ರು ಬಂದಂಥ ದುಡಿಮೇಲೆ ಅವರು ಬರ್ತಡೇನ ತುಂಬ ಅದ್ದೂರಿಯಾಗಿ ಗ್ರ್ಯಾಂಡಾಗಿ ಅವ್ರ ಕೈಲಾದಷ್ಟು ಮಾಡ್ತಾ ಇದ್ದಾರೆ. ಎಲ್ಲರೂ ಇದಕ್ಕೆ ಪ್ರೋತ್ಸಾಹ ಮಾಡಬೇಕು ಅಂತ ಕೇಳ್ಕೊಂಡು.